ನಾನು ಸಣ್ಣ ನೋಡಿಗೇನು ನನಗೇನು ಮನೆ ದಾರಿನ ಗೊತ್ತಾಗೋದಿಲ್ಲನ ಅಪ್ಪ. ಯಾರು ನನ್ನ ಮಗಳು ಸೂಸಿಯಲ್ಲೇನು ಯಾಕಾದ್ರೂ ಹತ್ತಿನೇನು ಬಿಟ್ಟಿಯವ್ವ ನೀ ಹಾದಿ ಬಿಟ್ಟಿ ನೀನು. ನಾನು ತಳದಾಗ ನಿಂತೀನಿ. ಒಂದು ಪಾವು ಸೇರು ಬೆಣ್ಣೆ ಮೊಸರು ತಗೊಂಡು ಬಂದು ಮೂರು ತಾಸು ನಾಯಿ ಸುತ್ತಾಡ್ದಂಗೆ ಸುತ್ತಾಡ್ತಿಯಲ್ಲ, ಬುದ್ಧಿ ಇಲ್ಲ ನಿನಗೆ? ಅಲ್ಪ ಮನೆ ಬಿಟ್ಟು 5 ನಿಮಿಷ ಆಗಿರೋದಿಲ್ಲ, ಅವನವನು ಕರ ಕಳ್ಕೊಂಡು ಆಕಳ ಬೆನ್ ಹತ್ತಿದಂಗ ಬೆನ್ ಹತ್ತಿದ್ಯಲ್ಲ. ನಾನು ಸಣ್ಣ ನೋಡಿಗೇನು ನನಗೇನು ಮನೆ ದಾರಿನ ಗೊತ್ತಾಗೋದಿಲ್ಲನ ಅಪ್ಪ. ಏನ್ ಮಾಡೋದು ಯವ್ವ? ನಾ ಸಣ್ಣ ದುಡ್ಡಿಗೆ ಹೋಗಿನಿ. ನೀ ಯಾಕೆ ಆಗಿದ್ದಿ ಅಂತೇಳಿ ನನಗೆ ಚಿಂತೆ ಆಗ್ತೈತಿ ಮಗಳೇ. ನೋಡು, ನೀನ್ ನನ್ನ ಕೈಯಲ್ಲಿ ಬಿಸಿ ರೊಟ್ಟಿ ಬೆಣ್ಣೆ ಇದ್ದಂಗೆ. ಯಾವ್ದಾದ್ರು ಪೆಂಗ ಬಂದು ನಿನ್ನ ಹೊಡ್ಕೊಂಡು ಹೋದಂದ್ರೆ ನಿಮ್ಮ ಅಪ್ಪ ಸತ್ತ ಮಂಗಿ ಆಗ್ತಾನ. ರಾತ್ರಿ ಹಾಕೊಂಡು ನಿನ್ನ ಕಾಯ್ತೀನಿ. ಅಲ್ಲ ನೀ ಹಿಂಗ ಹೇಳಿದ ತಕ್ಷಣ ನನ್ ಕಲೆ ಒಂದ್ ಬಂತು ನೋಡಪ್ಪ. ಬಂತ ಹಿಡ್ಕೊಂಡು ಕೊಟ್ಟು ಸೈಜ್ ಏನ ಏನಲ್ಲ ಏನಲ್ಲ ನಿಮ್ಮ ಮಗನ ತಲೆಯಾಗ ಬಿಚ್ಚಾರ. ಮಂದಿ ತಲೆಯಲ್ಲಿ ಬರೆದ ವಿಚಾರ ನಿನ್ ತಲೆಯಲ್ಲಿ ಬಂತ ಏನ? ಅಪ್ಪ ಈಗ ನೋಡು, ನಾಳೆ ನಮ್ಮ ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋದ್ನಿ ಅಂದ್ರ ರೊಟ್ಟಿ ಮಾಡಿ ಹಾಕೋರ್ ಯಾರು? ಹಾಸಿಗೆ ಬಟ್ಟಿ ಬರಿ ಹೋಗ್ಯವ್ರ ಯಾರು? ನಾಳೆ ನಿನ್ ಈಗ ವಾದ ಅಂದ್ರೆ ನಿನ್ನ ಮುಂದೆ ಕೂತ್ ಹೊಯ್ಕೊಳ್ಳೋರು ಯಾರು? ಅಂದ್ರೆ ನಾನು ಹೆಣ್ಣನ ಊಟಕ್ಕೆ ಬಡಿಯೋದ್ರಲ್ಲ ಇದ್ದೀನಿ ನೀನು. ನೀನ್ ಯಾರನ್ನ ನಿನ್ನ ಊಟಕ್ಕೆ ಬಡದ ಹೋಗ್ತೀನಿ ಬದಮೀಗ. ಅದಕ್ಕೆ ಏನ್ ಮಾಡ್ಬೇಕಂತೆ? ಅದಕ್ಕೆ ಯಾರೋ ಒಬ್ರು ಬೇಕಲ್ಲ. ಅದಕ್ಕ ನೀಗ ಹೊಳ್ಳಿ ಒಂದು ಹೊಸಾದ ಮದುವೆ ಆಗಿ ನನಗೆ ಹೊಸ ಅವನ್ ತಂದು ಕೊಟ್ಟು ಬಿಡು. ಹೊಸ ಹೂವ ಒಟ್ಟು ನಾನು ಸಿಂಗಲ್ ಆಗಿರೋದು ನಿನಗೆ ಖುಷಿ ಇಲ್ಲ ಅಂತ ಅನ್ಸುತ್ತೆ. ಬಿಟ್ಟಿಯವ್ವ ನೀ ಹಾದಿ ಬಿಟ್ಟಿ. ಹಿರಿಯರೊಂದು ಮಾತು ಹೇಳಿದ್ದಾರೆ ಗೊತ್ತೇನು? ಏನಂತ? ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಅಡವಿದಾಗೆ ಅಡಿಕೆ ಹೊಡಿಬಾರ್ದು, ಮುದುಕರಿಗೆ ಮದುವೆ ಮಾಡಿಸ್ಬಾರ್ದು. ಹಂಗೆ ಯಾಕೆ ಹೇಳಾರಪ್ಪ ಅಂದ್ರೆ ಅಡವಿಯಾಗಿ ಅಡಿಕೆ ಹೊಡೆದ್ರೆ ಮಣ್ಣು ಪಾಲಾಗುತ್ತೆ. ನನ್ನಂತ ಮುದುಕರಿಗೆ ಮದುವೆ ಮಾಡಿದ್ರೆ ನೋಡ ಗಾಡಿ ನಮ್ದು ಓಡಿಸೋರಿಗೆ ಯಾರು ಕಂದಿಲ್ ನಮ್ದು ಬೆಳಗ್ಗೆ ಯಾರು ಹಚ್ಕೊಂಡು ಹೋಗ್ತಾರ ಅಷ್ಟೇ. ನಿಮ್ ಮನೆಗೆ ಹೋಗವ ನಾನು ಹಿಂಗೆ ಸಿಂಗಲ್ ಆಗಿ ಹೇಳ್ತೇನೆ ನಾನು. ನಮ್ಮಪ್ಪ ತಂಡ್ಯಾಗ ಬೆಚ್ಚಗ ಅವನ್ ಮಾಡ್ಕೊಂಡ್ ಮನ್ಯಾಗಿರ್ಲಂತ ನಾ ಅಂದ್ರ ನನಗ ಬುರ್ರ ಅಂತ್ಯ. ಆಯ್ತು ಹೋಗು, ಅಲ್ಲೇ ಒಲೆ ಮುಂದೆ ಪಟ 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 ಅಂತ ಹೊಟ್ಟಿ ಬಡ್ಸೊಂತ ಜನ ಬಡ್ಸೊಂತ ಹಾಕೊಂಡು ಲಂಗಾದ ಬನಿ ಹಾಕೊಂಡ್ರೆ ನಿಮ್ಮ ಬೋನಿ ನನ್ನ ಮಗಳು ಇವಳು ಅವ್ವ ಇವಳನ್ನು ಹಡದು ಸೆಟ್ಕೊಂಡು ಬಿಟ್ಲು. ಬದುಕಿರುವ ಈ ಗೌಡನ ಮನಸ್ಸಿಗೆ ನೆಮ್ಮದಿ ಬೇಡುವೆ. ಇವಳು ಹೇಳ್ದಂಗೆ ಇನ್ನೊಂದು ಮಾಡ್ಕೊಂಡ್ರೆ ಹೆಂಗೆ? ನಾನು ಮಾಡ್ಕೊಂಡು ಬಾಡಿಗೆ ಮನೆ ಮಾಡಿ ಕುಂದಿರ್ತೀನಿ. ನನ್ನ ಪಕ್ಕದಲ್ಲಿ ಬಂದು ನೀನು ಬಾಡಿಗೆ ಮನೆ